ನಮಸ್ಕಾರ, ನಾವಿವತ್ತು ಮಂಗಳೂರಿನ ಪತ್ರಕರ್ತರು ಹಾಗೆ ಚಾರಣ ಮಿತ್ರರ ತಂಡ. ನಾವು 5 ಜನ, ನಾನು ಇದ್ದೇನೆ, ಮೋಹನ್ ಕುತ್ತರಿದ್ದಾರೆ, ಶಿವಶರಣ್ ಮತ್ತು ಆರಿಫ್ ಕಲ್ಕಟ್ಟ, ಗಿರೀಶ್ ಮಳಲಿ ಅಂತ. ನಾವು 5 ಜನ ಎಲ್ಲಿ ಹೊರಟಿದ್ದೀವಿ, ಶಿರೂರು. ಮೊನ್ನೆ ಗುಡ್ಡ ಕುಸಿತಾಗಿ ಒಂದು ಮಾರಣ ಹೋಮ ನಡೆದಿದೆ ಅಲ್ಲಿ. ಇಡೀ ಊರಿಗೆ ಊರೇ ಆತಂಕದಲ್ಲಿದೆ. ಈ ಶಿರೂರು ಅಂತ ಒಂದು ಪುಟ್ಟ ಊರು ಬರುತ್ತೆ ಕುಮಟದ ಹತ್ರ. ಈ ಅಂಕೋಲಾ ಹೈವೇ ಕನೆಕ್ಟ್ ಆಗುತ್ತೆ ಮಹಾರಾಷ್ಟ್ರಕ್ಕೆ ಹೋಗುವಂಥ. ಈ ಅಂಕೋಲಾ ಮತ್ತು ಈ ಕುಮಟ ಮಧ್ಯೆ ಬರುವಂಥ ಒಂದು ಸಣ್ಣದಾದ ಊರು ಶಿರೂರು. ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ನಾಡಿನಾದ್ಯಂತ ಎಲ್ಲ ಇದರಲ್ಲಿ ಬರ್ತಾ ಇದೆ. ಶಿರೂರಲ್ಲಿ ದೊಡ್ಡ ಅನಾಹುತ ನಡೆದೋಗಿದೆ ಈ ಗುಡ್ಡ ಜರಿದು. ಅದರಲ್ಲಿ ಇನ್ನೂ ಮಣ್ಣು ಕ್ಲಿಯರ್ ಆಗಿಲ್ಲ, ಅಂದರೆ ಮಣ್ಣು ತೆಗೆಯೋಕ್ಕೆ ಬೇಕಾದ ಇದು ಅಲ್ಲಿ ವ್ಯವಸ್ಥೆ ಸಕಲದಲ್ಲಿ ಸಿಗದೇ ಇರೋದ್ರಿಂದ ಸಾವಿನ ಸಂಖ್ಯೆಗಳು ಜಾಸ್ತಿಯಾಗಿದೆ. ಘಟನಾ ಸ್ಥಳದಲ್ಲಿ ತುಂಬ ಜನ ಬೀಡ್ಬಿಟ್ಟಿದ್ದಾರೆ. ಹಾಗೆ ಘಟನಾ ಸ್ಥಳ ನೋಡಿಕೊಂಡು ಅಲ್ಲಿ ಈಗ ನಿರಾಶ್ರಿತರಾಗಿದ್ದಾರೆ ಒಂದು 10-20 ಜನ. ಒಂದು 5 ಮನೆಗಳು ಕೊಚ್ಕೊಂಡು ಹೋಗಿದೆ ಗಂಗಾವಳಿ ನದಿಯಲ್ಲಿ. ಈ ಎಲ್ಲ ವಸ್ತುಸ್ಥಿತಿಯನ್ನು ಏನಂತ ತಿಳ್ಕೊಂಡು ಬಂದು ಅವರಿಗೆ ನಮ್ಮಿಂದಾದ ಕೈಲಾದ ಒಂದು ಸಣ್ಣ ಮಟ್ಟಿನ ಸಹಾಯ, ಏನು ಪುಟ್ಟ ಸಹಾಯ, ಅವರಿಗೀಗ ಎಷ್ಟು ಸಹಾಯ ಮಾಡಿದರೂ ಸಾಕಾಗಲ್ಲ. ತುಂಬ ಜನ ಸಂಘ ಸಂಸ್ಥೆಗಳು ಸಹಾಯ ಮಾಡ್ತಾ ಇವೆ. ಆದರೆ ನಮ್ಮಿಂದಾದ ಒಂದು ಸಣ್ಣ ಮಟ್ಟದ ಸಹಾಯ ಅವರಿಗೆ ಸಲ್ಲಿಸೋಣ ಅಂತ ಮಂಗಳೂರಿಂದ ಹೊರಟು ನಾವೀಗ ಬಂದಿದ್ದೇವೆ ಇಲ್ಲಿ. ನಾವೀಗ ಗಂಗಾವಳಿ ನೀವು ನೋಡ್ತಾ ಇರ್ಬೋದು, ಗಂಗಾವಳಿ ನದಿಯ ನಾವೀಗ ಸೇತುವೆ ಮೇಲ್ಗಡೆ ಇದ್ದೇವೆ. ಇದೇ ಗಂಗಾವಳಿ ನದಿ ಹರಿದು ತುಂಬಿ ಹರಿದ ಪರಿಣಾಮ ದುರ್ಘಟನೆ ನಡೆದಿರುವಂಥದ್ದು. ನೀವೀಗ ನೋಡ್ತಾ ಇರ್ಬೋದು ನನ್ನ ಎಡಗಡೆಯಲ್ಲಿ ಗಂಗಾವಳಿ ನದಿಯ ಪಕ್ಕ ಏನು ಹಳ್ಳಿ ಬರುತ್ತೆ. ಈ ಹಳ್ಳಿಯ ತುಂಬ ಮನೆಗಳು ಈಗ ಅಪಾಯದಲ್ಲಿ ಸಿಲುಕಿವೆ. ಈಗ ಒಂದು 5 ಮನೆಗಳು ನೀರಲ್ಲಿ ಕೊಚ್ಕೊಂಡು ಹೋಗಿದೆ. ಇದೇ ಗಂಗಾವಳಿ ನದಿಯಲ್ಲಿ ಮೊನ್ನೆ ಒಂದು ಗ್ಯಾಸ್ ಟ್ಯಾಂಕರ್ ಕೊಚ್ಕೊಂಡು ಹೋಗಿದ ಘಟನೆ ನಡೆದಿದೆ. ಇದು ಕೊಡಸನಿ ಗ್ರಾಮ ಅಂತ ಬರುತ್ತೆ ಗಂಗಾವಳಿ ನದಿ ಸೇತುವೆ. ಇಲ್ಲಿಂದ ಒಂದು ಮಾರು ದೂರದಲ್ಲಿ ಮೊನ್ನೆ ದುರ್ಘಟನೆ ನಡೆದ ಪ್ರದೇಶ ಇಲ್ಲಿ ಕಾಣಸಿಗತ್ತೆ. ನಾವು ನೋಡ್ತಾ ಬರ್ತಿದ್ದೀವಿ ಈ ಕುಮಟದಿಂದ ಇಲ್ಲಿ ಬರೋ ತನಕ 10 ಕಡೆ ಈ ಗುಡ್ಡ ಕುಸಿತಗಳು ಸಂಭವಿಸಿದೆ. ಈ ಗುಡ್ಡ ಕುಸಿತಗಳು ಅಂದರೆ IRB ಮಾಡಿರುವಂಥ ಎಡವಟ್ಟಿನಿಂದಾಗಿ ರಸ್ತೆಯನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು, ಈ ರಸ್ತೆಯನ್ನು ಯಾವ ರೀತಿ ಈ ಪಕ್ಕದ ಗುಡ್ಡವನ್ನು ಇದು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದು ಆಗಿರುವಂಥ ಎಡವಟ್ಟಿನಿಂದ ಆಗಿರುವಂಥ ಅನಾಹುತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಕಡೆ ಈ ಗುಡ್ಡ ಕುಸಿತ ಆಗಿರುವಂಥದ್ದು, ಈ ಗುಡ್ಡ ಕುಸಿತದಿಂದ ಈ ಅನೇಕ ಜನರು ಈ ಅಪಾಯದಲ್ಲಿ ಸಿಲುಕಿರುವಂಥದ್ದು, ಈ ಊರಿಗೆ ಊರೇ ಸಮಸ್ಯೆಯಲ್ಲಿ ಸಿಲುಕಿರುವ ನೀವು ನೋಡಿರ್ಬೋದು. ಈಗ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್, ಗೋಕರ್ಣ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಇಲ್ಲಿ ಬೀಡ್ಬಿಟ್ಟಿದ್ದಾರೆ. ಯಾರನ್ನೂ ಈ ಒಳಗಡೆ ಬಿಡ್ತಾ ಇಲ್ಲ. ಈ ಘಟನಾ ಸ್ಥಳಕ್ಕೆ ನಾವೀಗ ಇಲ್ಲಿ ವಾಹನವನ್ನು ನಿಲ್ಲಿಸಿ ನಡ್ಕೊಂಡು ಹೋಗಬೇಕಾದಾಗಿದೆ. ಯಾಕಂದರೆ ಇಲ್ಲಿಂದ ಮಾರು ದೂರದಲ್ಲಿದೆ, ನೀವು ನೋಡ್ತಾ ಇರ್ಬೋದು ನನ್ನ ಎಡಗಡೆಯಲ್ಲಿ ಮಾರು ದೂರದಲ್ಲಿ ಈ ಘಟನಾ ಸ್ಥಳ ಇದೆ. ಗುಡ್ಡ ಅಂದರೆ 2 ಕಂಪ್ಲೀಟ್. ಈ ಹುಬ್ಬಳ್ಳಿ ಧಾರವಾಡ ಏನಿದೆ, ಈ ಮಹಾರಾಷ್ಟ್ರವನ್ನು ಕನೆಕ್ಟ್ ಮಾಡುವಂಥ ಯಲ್ಲಾಪುರ ರೋಡು 2 ಕಡೆಯಲ್ಲಿ ಬಂದ್ ಆಗಿರುವಂಥದ್ದು. ಈಗ ನಾವು ಇಲ್ಲಿ ಇದು ಘಟನಾ ಸ್ಥಳದಲ್ಲಿದ್ದೀವಿ. ಹೈವೇ ರೆಸ್ಕ್ಯೂ ಇದೆಯೇ, ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಇದೆ, ಹೈವೇ ಪೆಟ್ರೋಲ್ಗಳಿದ್ದಾವೆ, ಎಲ್ಲ ಇಲ್ಲಿ ಬಂದು ಬೀಡ್ಬಿಟ್ಟಿದ್ದಾರೆ. ರಾತ್ರಿ ಹಗಲು ಕಾರ್ಯಾಚರಣೆ ನಡೀತಿದೆ. ಇನ್ನೂ ಎಷ್ಟು ಜನ ಈ ಮಣ್ಣಡಿಯಲ್ಲಿ ಸಿಲುಕಿದ್ದಾರೆ ಅನ್ನೋದು ನೈಜ ವಾಸ್ತವ ಪರಿಸ್ಥಿತಿ ಯಾರಿಗೂ ಗೊತ್ತಿಲ್ಲ.